ವಜ್ರದ ಹೊಳಪಿನಲ್ಲಿ ಮಿನುಗುತ್ತಿದೆ ಗಾನ, ಬೆವರಿನ ಹನಿಯನಿಲಿ ಅರಳಿದೆ ಜೀವಗಾನ. ಕಾಯಕವೇ ದೇವರು, ಶ್ರಮವೇ ಶಿವನಂದ್ಯಾನ. ಗಾಣಿಗರ ಬದುಕಿದು ಭಾರತ ಭೂಮಿಯ ಗೌರವಗಾನ. ಶರರ ಇದು ಕಲ್ಲಲ್ಲ, ಶ್ರಮದ ಬೆಳಕಿದು. ಬೆವರಿನ ಹನಿಯೇ ಇದರ ನಿಜವಾದ ಅಲಂಕಾರವು. ಎತ್ತುಗಳ ಹೆಜ್ಜೆಯಲ್ಲಿ ಭೂಮಿಯ ಸ್ಪಂದನ. ಗಾಣದ ತಿರುಗಾಟದಲ್ಲಿ ಜೀವದ ಚೈತನ್ಯ. ಕಲ್ಲಿನ ಗಾಣದ ಸುತ್ತು ಸುತ್ತಿ ಕಾಲದ ಕಥೆಯನ್ನೇ ಹಾಡುತ್ತಿದೆ. ಎಣ್ಣೆಯ ಪ್ರತಿಯೊಂದು ಹನಿಯಲಿ ಕಾಯಕದ ಮಹಿಮೆ ಮಿನುಗುತ್ತಿದೆ. ಹಿತದ ಸುವಾಸನೆ, ಕಡಲೆಕಾಯಿಯ ಆರೋಗ್ಯದ ಕಿರಣ. ಎಳ್ಳಿನ ಪುಣ್ಯದ ಪವಿತ್ರ ತೈಲ, ಸಾಸಿವೆಯ ಔಷಧೀಯ ಅಮೃತಧಾರೆ. ಬೇವು ಬೀಜದ ಕಹಿಯೊಳಗಿದೆ ಔಷಧಿ, ಹರಳೆ ಬೀಜದ ಶಕ್ತಿಯ ಸಂದೇಶ. ಅಗಸೆ ಬೀಜದ ಆರೋಗ್ಯ ಸಂಪತ್ತು, ತೆಂಗಿನ ಕೊಬ್ಬರಿಯ ಸಿಹಿ ಪರಿಮಳ. ಸೂರ್ಯಕಾಂತಿ ಬೀಜದ ಬಂಗಾರದ ಹನಿ, ಕುಸುಬೆ ಬೀಜದ ಜೀವದ ಪದವ. ಪ್ರತಿ ಕಾಳಿನೊಳಗಿದೆ ಪ್ರಕೃತಿಯವರ ಕಾಣಿಗನ ಕೈಯಲ್ಲಿ, ಅದು ಜನರ ಅಮೃತ. ವಜ್ರದ ಹೊಳಪಿಗಿಂತ ಮೂಲ್ಯವಾದುದು ಗಾಣಿಗನ ನಿಷ್ಠೆಯ ಬದುಕು. ಚಿನ್ನದ ಬೆಲೆಗೆ ಸಿಗದ ಗೌರವ, ಅವನ ಬೆವರಿನ ಹನಿಯ ಮೌಟ. ಎತ್ತುಗಳ ಹೆಡು ಸೇರಿ ಧರ್ಮದ ದಾರಿಗಾಣದ ನಾದಲಿ ಶಿವನ ಸ್ಮರಣೆ. ಎಣ್ಣೆಯ ಹನಿಯಲಿ ಜೀವದ ಆಶೀರ್ವಾದ, ಕಾಯಕದಲ್ಲೇ ಕಂಡರು ಪರಮಪದ. ಶರಣ ಶರಣ ಶರಣ. ಗಾಣಿಗ ಗಾಣಗಿತ್ತಿ ಇಬ್ಬರು ಸೇರಿ ಕುಟುಂಬದ ದೀಪವ ಬೆಳಗಿಸುವರು. ಕಾಳನ್ನು ಎಣ್ಣೆಯಾಗಿ ರೂಪಿಸುವ ಕೈಡು, ದೇವರ ಕರಗಳಂತೆ ಪೂಜ್ಯವಾಗುವವು. ವಜ್ರ ಕವಚ ಧರಿಸಿದ ಈ ಗಾಣ ಕೇವಲ ಶಿಲ್ಪವಲ್ಲ, ಸಂಸ್ಕೃತಿಯ ಸಂಕೇತ. ಇದು ಶ್ರಮದ ಸಿಂಹಾಸನ, ಇದು ಪರಿಶ್ರಮದ ವಿಜಯ ಧ್ವಜ. ಚರಣ